ಶ್ರೀ ಗುರು ಬಸವಲಿಂಗಾಯ ನಮಃ. ನಿಮಗೆಲ್ಲ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತಿನ ವಚನ ಶರಣೆ ಸೂಳೆ ಸಂಕವೇದು. ವಚನ ಇಂತಿದೆ: ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿಯೇ, ಹಿಡಿದಡೆ ಬತ್ತಲೆ ನಿಲ್ಲಿಸಿ ಕೊಲ್ಲುವರಯ್ಯ. ರೊತಹೀನನ ನರಿದು ಬೆರೆದಡೆ, ಕಾದ ಕತ್ತಿಯಲ್ಲಿ ಕೈಯ ಕಿವಿ ಮೂಗ ಕೊಯ್ವರಯ್ಯ. ಒಲ್ಲೆ ನೊಲ್ಲೆ ಬಲ್ಲೆನಾಗಿ ನಿಮ್ಮಾಣೆ ನಿರ್ಲಜ್ಜೇಶ್ವರ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಶರಣೆ ಸೂಳೆ ಸಂಕವೇ ಈ ವಚನದಲ್ಲಿ ಲೈಂಗಿಕ ಅಕ್ರಮತೆ ಮತ್ತು ಆಚಾರ ಭ್ರಷ್ಟತೆಯ ಪರಿಣಾಮಗಳನ್ನು ಅತ್ಯಂತ ಕ್ರೂರ ಆದರೆ ಸತ್ಯವಾದ ರೀತಿಯಲ್ಲಿ ವರ್ಣಿಸಿದ್ದಾರೆ. ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿಯೇ ಎಂದರೆ ಒಬ್ಬ ಮಹಿಳೆಯನ್ನು ಹಿಡಿದು ಮತ್ತೊಬ್ಬಳನ್ನು ಹಿಡಿದರೆ ಎಂಬ ಅರ್ಥ. ಇದು ವ್ಯಭಿಚಾರ ಮತ್ತು ಲೈಂಗಿಕ ದೌರ್ಜನ್ಯವನ್ನು ಸೂಚಿಸುತ್ತದೆ. ಹಿಡಿದಡೆ ಬತ್ತಲೆ ನಿಲ್ಲಿಸಿಕೊಳ್ಳುವರು. ಅಂತಹ ಕೃತ್ಯಗಳನ್ನು ಮಾಡಿದವರು ಬತ್ತಲೆಯಾಗಿ ನಿಂತು ಸಾಯಬೇಕಾಗುತ್ತದೆ. ಇದು ಕೇವಲ ಭೌತಿಕ ಮರಣವಲ್ಲ, ಆಧ್ಯಾತ್ಮಿಕ ಅವನತಿಯನ್ನೂ ಸೂಚಿಸುತ್ತದೆ. ರೊತಹೀನ ನರಿದು ಬೆರೆದಡೆ, ಕಾದ ಕತ್ತಿಯಲ್ಲಿ ಕೈಯ ಕಿವಿ ಮೂಗ ಕೊಯ್ಯುವರು. ಅಂದರೆ ರೊತ ನಿಯಮ ನೈತಿಕತೆ ಇಲ್ಲದವನೊಂದಿಗೆ ಸೇರಿದರೆ ಕಾದ ಕತ್ತಿಯಿಂದ ಕೈ ಕಿವಿ ಮೂಗುಗಳನ್ನು ಕತ್ತರಿಸಬೇಕಾಗುತ್ತದೆ. ಇದು ಆ ಕಾಲದ ಕಠಿಣ ದಂಡನೆಯನ್ನು ಸೂಚಿಸಬಹುದು. ಒಲ್ಲೆ ನೊಲ್ಲೆ ಬಲ್ಲೆನಾಗಿ ಅಂದರೆ ಈ ಎಲ್ಲ ಸತ್ಯಗಳನ್ನು ನಾನು ಚೆನ್ನಾಗಿ ತಿಳಿದಿರುವೆ. ಸೂಳೆ ಸಂಕವೇ ತನ್ನ ಹಿಂದಿನ ಜೀವನದ ಅನುಭವದಿಂದ ಈ ಸತ್ಯವನ್ನು ಹೇಳುತ್ತಿದ್ದಾಳೆ. ಈ ವಚನದ ವಿಶೇಷತೆ ಎಂದರೆ ಒಬ್ಬ ವೇಶ್ಯೆಯಾಗಿದ್ದ ಸಂಕವೇ ತನ್ನ ಕಹಿ ಅನುಭವಗಳಿಂದ ಸಮಾಜಕ್ಕೆ ಎಚ್ಚರಿಕೆ ನೀಡುತ್ತಿದ್ದಾಳೆ. ಬಸವಣ್ಣನ ಪ್ರಭಾವದಿಂದ ಪರಿವರ್ತನೆಗೊಂಡ ಅವಳು ಈಗ ಇತರರನ್ನು ಸದ್ಧಾರಿಗೆ ನಡೆಸಲು ಪ್ರಯತ್ನಿಸುತ್ತಿದ್ದಾಳೆ. ಈ ವಚನ ಒಂದು ಉದಾಹರಣೆಯೊಂದಿಗೆ ನೋಡೋಣ. ಪಾಪದ ಕೆಸರಿನಲ್ಲಿ ಮುಳುಗಿದ್ದ ಕಮಲವು ನೀರಿನ ಮೇಲೆ ಏರಿ ಬಂದು ಸುಗಂಧ ಬೀರುವಂತೆ ಸಂಕವೇ ತನ್ನ ಅಂಧಕಾರಮಯ ಅತೀತದಿಂದ ಹೊರಬಂದು ಆಧ್ಯಾತ್ಮಿಕ ಬೆಳಗಿನ ಮಾರ್ಗದರ್ಶಿಯಾದಳು. ಸಂಕವೇ ತನ್ನ ಹೆಸರಿನ ಮುಂದೆ ಸೂಳೆ ಎಂಬ ಪದವನ್ನು ಉಳಿಸಿಕೊಂಡಿದ್ದಾಳೆ. ಇದು ಜಗತ್ತಿಗೆ ತೋರಿಸಲು ಒಬ್ಬ ವೇಶ್ಯೆಯೂ ಸಹ ಆಧ್ಯಾತ್ಮಿಕವಾಗಬಹುದು ಎಂಬುದಕ್ಕಾಗಿ. ನಿಮ್ಮ ಕೆಲಸ ನಿಮ್ಮನ್ನು ವ್ಯಾಖ್ಯಾನಿಸುವುದಿಲ್ಲ, ಆದರೆ ನಿಮ್ಮ ವಿಕಸನೆಯ ಇಚ್ಛಾಶಕ್ತಿ ನಿಮ್ಮನ್ನು ವ್ಯಾಖ್ಯಾನಿಸುತ್ತದೆ. ವೇಶ್ಯೆಯರನ್ನು ಶರಣರನ್ನಾಗಿ ಮಾಡಿದ ಕೀರ್ತಿ ಈ ಜಗತ್ತಿನಲ್ಲಿ ಕೇವಲ ಅಪ್ಪ ಬಸವಣ್ಣನಿಗೆ ಸಲ್ಲುತ್ತದೆ. ಈ ವಚನವನ್ನು ಮತ್ತೆ ಓದುತ್ತೇನೆ. ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿಯೇ, ಹಿಡಿದಡೆ ಬತ್ತಲೆ ನಿಲ್ಲಿಸಿಕೊಳ್ಳುವರಯ್ಯ. ರೊತಹೀನನ ನರಿದು ಬೆರೆದಡೆ, ಕಾದ ಕತ್ತಿಯಲ್ಲಿ ಕೈಯ ಕಿವಿ ಮೂಗ ಕೊಯ್ವರಯ್ಯ. ಒಲ್ಲೆ ನೊಲ್ಲೆ ಬಲ್ಲೆನಾಗಿ ನಿಮ್ಮಾಣೆ ನಿರ್ಲಜ್ಜೇಶ್ವರ. ಇಂಥ ಒಂದು ಅಪರೂಪದ ವಚನವನ್ನು ನಮಗೆ ದಯಪಾಲಿಸಿದ ಶರಣೆ ಸೂಳೆ ಸಂಕವ್ವನಿಗೆ ಅನಂತ ಶರಣಾರ್ಥಿಗಳು. ಮತ್ತೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೂ ಕೂಡ ಶರಣು ಶರಣಾರ್ಥಿಗಳು.